नमस्कार फ्रेंड्स, वेलकम टू कन्नड ऑलराउंड चैनल। राज्य सरकार बीपीएल रेशन कार्ड प्रति कुटुंब के संतसद सुद्दि बंदिदे। बीपीएल कार्ड कुटुंब के 1 लक्ष रूपायन्नु घोषणे माडलागिद्दु, ई 1 लक्ष रूपायि यारिगे सिगुत्तिदे, हेगे सिगुत्तिदे एंबुदर बग्गे इदक्के संबंधपट्टिरुव संपूर्णवाद माहितियन्नु ई वीडियोदल्ली तिळिसिकोट्टिदीवि। वीडियो तुंबा उपयुक्तवागिद्दु वीडियोवन्न कडे तनक नोडि, ಹಾಗೂ ನಿಮ್ಮ ಹತ್ತಿರ ಯಾವ ರೇಷನ್ ಕಾರ್ಡ್ ಇದೆ ಅಂತ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ। ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಕೋವಿಡ್ ಲಾಕ್ ಡೌನ್ ನಿಂದಾಗಿ ಹಲವರು ತುಂಬಾನೇ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ। ಹಲವರು ತಮ್ಮ ಉದ್ಯೋಗವನ್ನ ಕಳೆದುಕೊಂಡು ನಿರುದ್ಯೋಗಿಗಳಾಗಿದ್ದಾರೆ। ಇದೇ ಸಂದರ್ಭದಲ್ಲಿ ಎಲ್ಲಾ ಬಡವರಿಗೆ ಸೇರಿದಂತೆ ಮಧ್ಯಮ ವರ್ಗದವರು ಒಂದು ಹೊತ್ತು ಊಟಕ್ಕೂ ಕೂಡ ಪರದಾಡುತ್ತಿದ್ದಾರೆ। ಇಂತಹ ಸಂದರ್ಭದಲ್ಲಿ ಹಲವರು ನೋವು ಹಾನಿಯನ್ನ ಎದುರಿಸುತ್ತಿರುವ ಹಿನ್ನೆಲೆ ನಮ್ಮ ರಾಜ್ಯ ಸರ್ಕಾರದ ಸಿಎಂ ರಾದ ಯಡಿಯೂರಪ್ಪನವರು ಒಂದು ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ। ಸೋ ರಾಜ್ಯದಲ್ಲಿ ಕೊರೋನಾ ಸೋಂಕಿನಿಂದ ಮೃತಪಟ್ಟಂತ ಬಿಪಿಎಲ್ ಕುಟುಂಬಸ್ಥರಿಗೆ ಪ್ರತಿ ಕುಟುಂಬದ ಒಬ್ಬರಿಗೆ ರಾಜ್ಯ ಸರ್ಕಾರದಿಂದ 1 ಲಕ್ಷ ರೂಪಾಯಿ ಪರಿಹಾರವನ್ನ ಇದೀಗ ಘೋಷಣೆ ಮಾಡಿದ್ದಾರೆ। ಮುಖ್ಯಮಂತ್ರಿಯವರು ಈ ಕುರಿತು ಅಧಿಕೃತವಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿ ಘೋಷಣೆ ಮಾಡಿದ್ದು, ಬಿಪಿಎಲ್ ರೇಷನ್ ಕಾರ್ಡ್ ಅನ್ನು ಹೊಂದಿರತಕ್ಕಂತ ಕುಟುಂಬದಲ್ಲಿ ಯಾರಾದರೂ ಈ ಕೋವಿಡ್ ನಿಂದ ಮೃತಪಟ್ಟಿದ್ದರೆ ಅಂತಹ ಕುಟುಂಬಕ್ಕೆ ಸ್ವಾಂತನ ರೂಪದಲ್ಲಿ 1 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದು। ಇಲ್ಲಿ ಗಮನಿಸಿ, ಬಿಪಿಎಲ್ ರೇಷನ್ ಕಾರ್ಡ್ ಅನ್ನು ನೀವು ಹೊಂದಿದ್ದು ನಿಮ್ಮ ಕುಟುಂಬದಲ್ಲಿ ಕೂಡ ಯಾರಾದರೂ ಒಬ್ಬರು ಮೃತಪಟ್ಟಿದ್ದಾರೆ, ಹೌದು, ಸೋ ಇಬ್ಬರು ಕೂಡ ಮೃತಪಟ್ಟಿದ್ದಾರೆ, ಇಲ್ಲಿ ಇಬ್ಬರಿಗೂ ಈ ಪರಿಹಾರ ಹಣ ಸಿಗುವುದಿಲ್ಲ। ಬಿಪಿಎಲ್ ಕಾರ್ಡ್ ಅನ್ನು ಹೊಂದಿರತಕ್ಕಂತ ಕುಟುಂಬಕ್ಕೆ ಮಾತ್ರ 1 ಲಕ್ಷ ರೂಪಾಯಿ ಹಣ ಸಿಗುತ್ತೆ। ಹಾಗಾಗಿ ಆದಷ್ಟು ಈ ಉಪಯುಕ್ತವಾದ ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ। ಥ್ಯಾಂಕ್ ಯು।